ಮಗಳೇ ಅಂಬಿಕಾ, ದೇವರ ಪೂಜೆ ಮುಗಿತೇನಮ್ಮ? ಹಾ ಮುಗೀತಪ್ಪ. ಅಪ್ಪ ಪ್ರಸಾದ ತೆಗೆದುಕೊಳ್ಳಿ. ಅಲ್ಲಮ್ಮ ಮಗಳೇ, ನಾನು ನಿನ್ನನ್ನು ಈ ಮನೆಗೆ ಬಂದಾಗಲಿಂದ ನೋಡ್ತಾನೆ ಇದ್ದೀನಿ. ದಿನನಿತ್ಯ ದೇವರಿಗೆ ಪೂಜೆ ಪುನಸ್ಕಾರ ಆಚಾರ ಅಭಿಷೇಕ ಎಲ್ಲವನ್ನು ಮಾಡುತ್ತಿರುವೆಲ್ಲ. ಯಾಕಮ್ಮ ಆ ದೇವರಲ್ಲಿ ಅಂಥದ್ದೇನಮ್ಮ ಹರಿಕೆ ಹೊತ್ತಿರುವೆ? ಅಪ್ಪ, ಈ ನನ್ನ ತಂದೆನೇ ದೇವರಿಗಿಂತ ಹೆಚ್ಚಾಗಿರುವಾಗ ಆ ದೇವರಲ್ಲಿ ಏನಂತ ಬೇಡ್ಕೊಳ್ಳಿ ಅಪ್ಪ, ಏನಂತ ಬೇಡ್ಕೊಳ್ಳಿ ಅಪ್ಪ. ನಿನ್ನ ತಾಯಿ ತೀರಿ ಹೋದ ಮೇಲೆ ಅಂದಿನಿಂದ ಇಂದಿನವರೆಗೂ ನನ್ನನ್ನು ಲಾಲಿಸಿ ಪಾಲಿಸಿ ಮುದ್ದಾಗಿ ಬೆಳೆಸಿದ್ರಿ. ಅಷ್ಟೇ ಯಾಕಪ್ಪ, ಕಷ್ಟದಲ್ಲಿ ಇದ್ರೂ ಕೂಡ ನನ್ನನ್ನ ಶಾಲೆ ಕಲಿಯೋದಕ್ಕೆ ಬೆಂಗಳೂರಿಗೆ ಕಳಿಸಿಕೊಟ್ಟಿದ್ರಿ ಅಪ್ಪ. ತಾಯಿ ಹಾಲು ನಾನು ಉಣ್ಣದಿದ್ರು ಚಿಂತೆ ಇಲ್ಲಪ್ಪ, ತಾಯಿಗಿಂತ ಹೆಚ್ಚಾಗಿ ಬೆಳೆಸಿದ್ರಿ ಅಪ್ಪ. ಈ ನಿಮ್ಮ ಮಾತಿಗೆ ಮಾನ್ಯತೆ ಕೊಟ್ಟು ಈ ನಿಮ್ಮ ಮಗಳು ಮುಂದೆ ನಿಂತಿದ್ದಾಳೆ ನೋಡಪ್ಪ, ನೋಡು. ಹೌದಮ್ಮ ಮಗಳೇ, ನೀ ಹೇಳ್ತಾ ಇರುವ ಮಾತು ಮಾತ್ರ ಸತ್ಯಮ್ಮ. ಮಗಳೇ ಅಂಬಿಕಾ, ನಿನ್ನನ್ನು ಮುದ್ದಾಗಿ ಬೆಳೆಸಲು ಒಂದೇ ಒಂದು ಕಾರಣ ಇದೆ ಅಮ್ಮ. ನಿನ್ನ ಹೆತ್ತಮ್ಮ ನೀನು ಭೂಮಿಗೆ ಬಿದ್ದ ತಕ್ಷಣ ಸತ್ತು ಹೋದಳವ, ಸತ್ತು ಹೋದಳು. ಸಾಯು ಮುನ್ನ ನಿನ್ನ ತಾಯಿ ನನ್ನೊಂದಿಗೆ ಒಂದು ವಚನ ತೆಗೆದುಕೊಂಡಳವ. ನಮಗೆ ಹುಟ್ಟುವಂತ ಮಕ್ಕಳು ಹೆಣ್ಣಾಗ್ಲಿ ಗಂಡಾಗ್ಲಿ ಕಷ್ಟದ ಕಡಲಲ್ಲಿ ಬೆಳೆಸದೆ ಉನ್ನತ ಮಟ್ಟದಲ್ಲಿ ಬೆಳೆಸಬೇಕು. ಕಾನುವರ ಕಣ್ಣಲ್ಲಿ ಕೀಳಾಗಬಾರ್ದು. ಕೈವಟ್ಟಿ ಬೇಡಿ ತಿನ್ನುವ ಮಕ್ಕಳಾಗಬಾರ್ದು ಈ ಸಮಾಜದಲ್ಲಿ ಅಂತ ಸುರಕ್ಷಿತರು, ಸೌಜನ್ಯರು, ಸ್ವಾಭಿಮಾನಿಗಳು ಎಂದು ಬೆಳೆಸಿ ಎಂದು ಕೊನೆ ಉಸಿರು ಬಿಟ್ಟಳವ ನಿನ್ನ ತಾಯಿ. ಅವತ್ತಿನಿಂದ ಇವತ್ತಿನವರೆಗೂ ಹೆಚ್ಚೆಗೆ ಎಚ್ಚರ ವಹಿಸಿ ನಿನ್ನನ್ನು ಚೊಕ್ಕಾಗಿ ಚಿನ್ನದ ಗೊಂಬೆ ಅಂತ ಬೆಳೆಸಿದ್ದೇನವ್ವ. ಮಗಳೇ ಅಂಬಿಕಾ, ನಿನ್ನ ಕಣ್ಣಲ್ಲಿ ಏನಾದರೂ ನೀರು ಬಂದ್ರೆ ಈ ನಿನ್ನ ಹೆತ್ತಪ್ಪನ ಕಣ್ಣಲ್ಲಿ ರಕ್ತ ಬರುವುದಮ್ಮ, ರಕ್ತ ಬರುವುದು. ನಿನ್ನಂತ ಮುದ್ದಾದ ಮಗಳಿಗೆ ಮದುವೆ ಎಂಬುದನ್ನು ಮಾಡಿ ಮುಗಿಸಿದರೆ ಈ ನಿನ್ನ ಹೆತ್ತಪ್ಪನ ಮನದಾಸೆ ಮುಗಿತವ ಮಗಳೇ, ಮುಗಿತು. ಅಪ್ಪ, ನನ್ನ ಭವಿಷ್ಯಕ್ಕಾಗಿ ಈ ನಿಮ್ಮ ಜೀವನವನ್ನೇ ತ್ಯಾಗ ಮಾಡಿದ್ರಿ ಅಪ್ಪ. ನನ್ನಂತ ತಾಯಿ ಇಲ್ಲದ ಅನಾಥ ಮಕ್ಕಳು ನಿನ್ನಂತ ತಂದೆಯನ್ನ ಪಡಿಬೇಕಾದ್ರೆ ಪುಣ್ಯ ಮಾಡಿರ್ಬೇಕಪ್ಪ, ಪುಣ್ಯ ಮಾಡಿರ್ಬೇಕು ಅಪ್ಪ. ಅಷ್ಟೇ ಯಾಕಪ್ಪ, ನನಗೆ ಸಾಕಷ್ಟು ವಿದ್ಯೆಯನ್ನು ಕಲಿಸಿ ನನ್ನ ಮನಗೆದ್ದವ್ರ ಜೊತೆ ಮದುವೆ ಮಾಡಲು ಸಿದ್ಧಾಗಿದ್ದೀರಿ, ಮಂಗಳಸೂತ್ರವನ್ನು ಕೊಡಿಸಲು ಮುಂದಾಗಿದ್ದೀರಿ ಅಪ್ಪ. ಮಾನ್ಯವಂತರ ಮಗಳಾಗಿ ಈ ನನ್ನ ತವ್ರ ಮನೆಗೆ ಯಾವುದೇ ರೀತಿ ಕಳಂಕ ತರದೆ ನನ್ನ ಗಂಡನ ಮನೆಯಲ್ಲಿ ಸತಿ ಸಾವಿತ್ರಿಯಾಗಿ ಬಾಳ್ತೀನಿ ಅಂತ ಅಪ್ಪ. ಈ ನಿಮ್ಮ ಮಗಳು ನಿಮಗೆ ಮಾತು ಕೊಡ್ತೀನಿ ಅಪ್ಪ, ಮಾತು ಕೊಡ್ತೀನಿ. ಮಗಳೇ ಅಂಬಿಕಾ, ಈ ನಿನ್ನ ಮಾತನ್ನ ಕೇಳಿ ನನಗೆ ತುಂಬಾ ಸಂತೋಷವಾಯ್ತವ, ತುಂಬಾ ಸಂತೋಷವಾಯ್ತು. ಈ ಬಡವನ ಮಗಳಾದ್ರೂ ಮಾಡಿಕೊಂಡ ಗಂಡನಿಗೆ ಗರುಡು ಪಕ್ಷಿಯಾಗದೆ ಮನೆ ಮುಂದೆ ಬಂದರೆ ಬರಮಾಡಿಕೊಳ್ಳುವ ಅರಗಿಳಿ ನೀನಾಗ್ಬೇಕವ್ವ, ನೀನಾಗ್ಬೇಕು. ಮಗಳೇ ಅಂಬಿಕಾ, ಮಾನ ಮರ್ಯಾದೆ ಯಾವತ್ತು ನಿನ್ನ ಮನದಲ್ಲಿರಬೇಕವ್ವ. ನೀನು ಹುಟ್ಟಿದ ಈ ಮನೆಯ ಕೀರ್ತಿ ಕೊಟ್ಟವರ ಮನೆಯಲ್ಲಿ ಜ್ಯೋತಿಯಾಗಿ ಬೆಳಗಬೇಕವ್ವ, ಜ್ಯೋತಿಯಾಗಿ ಬೆಳಗಬೇಕು. ಹಾ ಮಗಳೇ ಅಂಬಿಕಾ, ತಿನ್ನುವುದಕ್ಕೆ ಹೊಟ್ಟೆಗೆ ಇಡೀ ಅನ್ನ ಇಲ್ಲದಿದ್ದರೂ ಚಿಂತೆ ಇಲ್ಲ. ಘರತೆಯರು ಎಂದಿಗೂ ಎಂತನವನ್ನ ಬಿಟ್ಟುಕೊಡಬಾರ್ದವ, ಬಿಟ್ಟುಕೊಡಬಾರ್ದು. ಗಟ್ಟಿಕೊಂಡ ಗಂಡನಿಗೆ ಗಟ್ಟಿ ಬಂಗಾರವಾಗಬೇಕವ್ವ. ಬಾಳಿನುದ್ದಕ್ಕೂ ಬಂಗಾರದ ಬದುಕನ್ನು ಸಾಗಿಸಂತ ನಿನ್ನ ಕೈ ಮುಗಿದು ಕೇಳ್ಕೊಳ್ತೀನವ್ವ. ಈ ಮಾತನ್ನ ನಡೆಸ್ಕೊಡ್ತೀಯ ತಾನೆ? ಅಪ್ಪ, ನಾನು ಈ ನನ್ನ ರಕ್ತವನ್ನೇ ಹಂಚಿಕೊಂಡು ಬೆಳೆದೋಳಪ್ಪ. ಹೀಗಿರುವಾಗ ಈ ನಿನ್ನ ಮಾತನ್ನ ನಾನು ನಡೆಸ್ತಾ ಇರ್ತೀನ? ಹೇಳಪ್ಪ, ಹೇಳು ಅಪ್ಪ. ನನ್ನ ಗಂಡನ ಮನೆಯಲ್ಲಿ ಎಷ್ಟೆಷ್ಟು ಕಷ್ಟ ಬರ್ಲಿ ಸುಖ ಬರ್ಲಿ ಅವ್ರ ಜೊತೆ ಹೊಂದ್ಕೊಂಡು ಬಾಳ್ತೀನಪ್ಪ ಅಪ್ಪ. ನಾನು ನಡೆಯೋ ದಾರಿಯಲ್ಲಿ ಹಾವೇ ಬರ್ಲಿ ಹೂವೇ ಬರ್ಲಿ ಸಂತೋಷದಿಂದ ಸ್ವೀಕಾರ ಮಾಡ್ತೀನಿ ಅಪ್ಪ. ನಾನು ನಡೆಯೋ ದಾರಿಯಲ್ಲಿ ಹಾವು ಬಂದ್ರೆ
ಅದರಿಂದ ಕಚ್ಚಿಸಿಕೊಂಡು ಮುತ್ತೈದೆಯಾಗಿ ಸಾಯ್ತೀನಪ್ಪ, ಮುತ್ತೈದೆಯಾಗಿ ಸಾಯ್ತೀನಿ. ಅದೇ ರೀತಿ ಹೂ ಬಂದ್ರೆ ಅದನ್ನ ಮುಡಿದುಕೊಂಡು ಮುತ್ತೈದೆಯಾಗಿರ್ತೀನಪ್ಪ, ಮುತ್ತೈದೆಯಾಗಿರ್ತೀನಿ ಅಪ್ಪ. ಮಾನ್ಯವಂತರ ಮಗಳಾಗಿ, ಮಾಡಿಕೊಂಡವನಿಗೆ ಮಾನಿನಿಯಾಗಿ, ನೋಡೋರ ಕಣ್ಣಲ್ಲಿ ರಕ್ತದ ಹಳ್ಳಾಕಿ, ಈ ನನ್ನ ಶೀಲವೆಂಬ ಸಾಗರಕ್ಕೆ ಸಂತೋಷವಾಗಿ ಕಾಲ್ ಕಳ್ತೀನಿ ಅಂತ ಅಪ್ಪ, ನಿಮ್ಮ ಮಗಳಾಗಿ ನಿಮಗೆ ಮಾತು ಕೊಡ್ತೀನಿ ಅಪ್ಪ. ಎದ್ದೇಳು ಮಗಳೇ, ಎದ್ದೇಳು. ನೋಡಮ್ಮ, ಹಡೆದವರು ಹೇಳಬೇಕಾದ ಮಾತನ್ನೇ ನಾನು ಹೇಳಿದ್ದೇನವ್ವ. ಇನ್ನು ನುಡಿದಂತೆ ನಡೆಯಬೇಕಾದವಳು ನೀನವ ಮಗಳೇ, ನೀನು. ಮಗಳೇ ಅಂಬಿಕಾ, ಈ ಜಗತ್ತಿನಲ್ಲಿ ಬಹುಕಾಲ ಉಳಿಯುವ ಹೆಸರನ್ನ ಯಾವ ಕಾಲಕ್ಕೂ ಅಳಿಸ್ಕೊಳ್ಬಾರ್ದವ್ವ, ಅಳಿಸ್ಕೊಳ್ಬಾರ್ದು. ಮಗಳೇ ಅಂಬಿಕಾ, ನಿನಗೆ ಕೊನೆಯದಾಗಿ ಒಂದೇ ಒಂದು ಮಾತು ಹೇಳ್ತೇನವ್ವ. ಈ ಮಾತನ್ನ ನಿನ್ನ ಜೀವನದಲ್ಲಿ ಯಾವತ್ತೂ ಮರಿಬಾರ್ದು ಮಗಳೇ. ಏನಪ್ಪ ಅದು? ನೋಡೋ ಮಗಳೇ, ಹೆಣ್ಣಾದವಳು ಜಗತ್ತಿನಲ್ಲಿ ಎಲ್ಲವನ್ನು ಕಳೆದುಕೊಳ್ಳಿ, ತನ್ನ ಪವಿತ್ರವಾದ ಹೆಂತರವನ್ನ ಯಾವ ಜನ್ಮದಲ್ಲೂ ಕಳೆದುಕೊಳ್ಳಬಾರ್ದವ, ಕಳೆದುಕೊಳ್ಳೇಬಾರ್ದು. ಹೆಂತರವನ್ನು ಕಳೆದುಕೊಳ್ಳುವ ಹೆಣ್ಣು ಕಸ ತಿನ್ನುವ ಕತ್ತೆಗಿಂತಲೂ ಲೇಸು ಮಗಳೇ. ಅಂತವಳು ಹೆಣ್ಣಾಗಿರದೆ ಈ ಮಣ್ಣಲ್ಲಿ ಮುಚ್ಚಿ ಹೆಣವಾಗಿ ಹೋದರೆ ಎಷ್ಟೋ ಲೇಸು ಮಗಳೇ, ಎಷ್ಟೋ ಲೇಸು. ಈ ಮಾತನ್ನ ನಡೆಸ್ಕೊಡ್ತೀಯ ತಾನೆ? ಆಯ್ತಪ್ಪ, ನಾನು ನಿನ್ನ ಮಗಳಪ್ಪ, ನಿನ್ನ ಮಗಳು. ನಿನ್ನ ಮಾತಿನಂತೆ ನೀನು ನಡೆಯೋ ದಾರಿಯಲ್ಲಿ ನ್ಯಾಯ, ನೀತಿ, ಧರ್ಮದಿಂದ ಬಾಳಿ ನಿನ್ನ ಮಗಳು ಈ ನಿನ್ನ ಹೆಸರನ್ನ ತರ್ತೀನಪ್ಪ, ತರ್ತೀನಿ. ಆಯ್ತವ ಮಗಳೇ, ನನ್ನ ಆಶೆಯನ್ನು ಈಡೇರಿಸುವ ಕೂಸು ನೀನಾದರೆ ನಿನ್ನ ಮದುವೆಯನ್ನು ವೈಭವದಿಂದ ಮಾಡಿಕೊಂಡ ಗಂಡನ ಮನೆಗೆ ಹೇಗೆ ಕಳಿಸಿಕೊಡ್ತೇನೆ ಗೊತ್ತೇನವಾ? ಹೇಗೆ ಕಳಿಸ್ತೀಯ ಅಪ್ಪಾಜಿ? ಹಾಗಾದ್ರೆ ಕೇಳವಾ ನಿನ್ನ ತಂದೆ ಹಾಡನ್ನ. ಸರಿ ಅಪ್ಪಾಜಿ. ನನ್ನ ಬಂಗಾರದಂತ ಮಗಳೇ ಬಾಳೆಲ್ಲವೂ, ನನ್ನ ಬಂಗಾರದಂತ ಮಗಳೇ ಬಾಳೆಲ್ಲವೂ, ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನನಲಿದಾಡಲಿ, ಬಾಳು ಹಾಯಾಗಲಿ, ದೈವ ತಂದಂತವರ ನೀನು ಈ ಅಪ್ಪಗೆಂದು, ದೈವ ತಂದಂತವರ ನೀನು ಈ ಅಪ್ಪಗೆಂದು, ನನ್ನ ಬಂಗಾರ, ನನ್ನ ಬಂಗಾರದಂತ ಮಗಳೇ ಬಾಳೆಲ್ಲವೂ, ನಗೆ ಹಾಡಾಗಲಿ. ಎಣ್ಣೆ ಹಚ್ಚಿ ನೀರು ಹಾಕಿ ರೇಷ್ಮೆ ಸೀರೆ ಉಡಿಸಿ ನಾನು ನಲಿವೆ, ಕುಂಕುಮ ಹಚ್ಚಿ ಅಕ್ಷತೆ ಹಾಕಿ ಹೂವ ಮುಡಿಸಿ ನಿಂಗೆ ಮೈಯ ಮರವೆ, ತಂಗಿ ನಿನ್ನನ್ನು ಶ್ರೀಗಂಧದ ಮಂದಕ್ಕೆ ಮಲಗಿಸುವೆ, ಜೋಗುಳ ಹಾಡಿ ಪಕ್ಕಕ್ಕೆ ಕುಳಿತು ಗಾಳಿ ಬೀಸುವೆ, ನನ್ನ ಬಂಗಾರ, ನನ್ನ ಬಂಗಾರದಂತ ಮಗಳೇ ಬಾಳೆಲ್ಲವೂ, ನಗೆ ಹಾಡಾಗಲಿ, ನಗೆ ಹಾಡಾಗಲಿ, ಲಾಲ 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 ಮಗಳೇ ಅಂಬಿಕಾ, ನಾಳೆಗೆನೆ ನಿನ್ನ ಮದುವೆ. ನಾನು ಸ್ವಲ್ಪ ದನಿಯಾರ ಮನೆ ಹತ್ತಿರ ಹೋಗಿ ಭೇಟಿಯಾಗಿ ಬರ್ತೀನವ್ವ. ಅಪ್ಪ, ಆದಷ್ಟು ಬೇಗ ಬಂದ್ಬಿಡಿ. ನಿಮಗೋಸ್ಕರ ಊಟ ಮಾಡದೆ ನಿಮ್ಮ ದಾರಿಯನ್ನೇ ಕಾಯ್ತಾ ಇರ್ತೀನಿ. ಆಯ್ತವ್ವ, ಬೇಗನೆ ಬರುತ್ತೇನೆ. ಆಯ್ತಪ್ಪ. ಆಯ್ತು.